ಹಠಕ್ಕೆ ಬಿದ್ದ ಛಲದ ಕೋಲಲ್ಲವೇ? ಕ್ಷತ್ರಿಯನೊಬ್ಬ ಬ್ರಾಹ್ಮಣನಾದಂತೆ ಯಾರ ಮುಲಾಜು ಬೇಕಾಗಿರಲಿಲ್ಲ ನಿನಗೆ. ಏಕಾಂಗಿಯಾಗಿ ನಡೆದೆಯಲ್ಲ ನಿನ್ನ ಕಾಯಕದ ಕಡೆಗೆ. ಎತ್ತಳಾಗೆ ಹೇಳಿದ ಸತ್ಯ ಕಥೆಗಳು ನಿನ್ನ ಕದದಿದ್ದಲ್ಲ ಸಾಗರ ಮತನ ಹಾಗೆ. ಎದುರು ನಿಂತವರ ದಮ್ಮು ಮುರಿದು ಸಮಾರೋಪಕ್ಕೆ ನಾಂದಿ ಹಾಡಿ. ಸ್ವೇಚ್ಛೆಗೆ ಲಗಾಮು ಹಿಡಿದಂತೆ ಮಹಾತ್ಮ ಪದವಿ ಕೊಟ್ಟರಲ್ಲ ನಿನ್ನ ತುಂಡು ದೋತಿಗೆ. ಅಹಿಂಸೆಗೆ ಹರಕೆಯ ಹೊತ್ತು ಶಾಂತಿ ಸಾಗರದಲ್ಲಿ ಈಜುತ್ತಿದ್ದ ನಿನಗೆ ಅಬ್ಬರದ ಅಲೆಯೊಂದು ಅಪ್ಪಳಿಸಿದಂತೆ ಜಗದಗಲ ಪುತ್ಥಳಿಯಾಗಿ ನಿಂತೆ. ಈಗ ಕಿವಿಗೊಟ್ಟು ಕೇಳಿ, ನಿನ್ನ ಮೂರುಗೋಲಿನ ಸಪ್ಪಳ ಹೀಗಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಜೋರು ಬಿದ್ದಿದೆ. ನಿನ್ನ ತತ್ವ ಬೀಜಗಳು ಮಳೆಯಲಿಲ್ಲ. ಬಿದ್ದಿದ ಭೂಮಿ ಮರುಳಾಗಿ ಬತ್ತಲಾಗಿದೆ. ಯಾರಾಗಿ ನಿನ್ನ ಬದುಕನ್ನು ಸವಿಸಿದೆಯೋ ಬಟ್ಟೆ ಬಟ್ಟೆ ಕಟ್ಟಿ. ನಿನ್ನವರನ್ನು ಸ್ವತಂತ್ರದಿಂದಿರಲು ಏನೆಲ್ಲ ಮಾಡಿದೆ. ನಿನ್ನದೇ ಮೈದಾನದಲ್ಲಿ ನಿನ್ನವರನ್ನು ಮೆರೆಸಿ ಉತ್ತರವಾಗಿ ಕೀಚಕ ಜರಾಸಂಧರ ಉದಯ. ಎಲ್ಲೆಲ್ಲೋ ಅನೈತಿಕದೆಲೆಗಳು, ರೋಗ ರುಜಿನ ಮಾನ ಹಾನಿಗಳು. ಹೀಗೆ ಮಳೆಯನ್ನೇ ಸುರಿಸಿ ಮಾನವರು ಮಾನವರಾಗಿಲ್ಲ ಗಾಂಧಿ. ಮೌಲ್ಯಗಳೆಲ್ಲ ದಿಕ್ಕಾಪಾಲ. ಸದ್ಯ ಪುತ್ಥಳಿಯಲ್ಲಡಗಿರುವ ನೀನು ಒಮ್ಮೆ ಕಣ್ತೆರೆದು ನೋಡು. ತಂದುಕೊಟ್ಟ ಸ್ವಾತಂತ್ರ್ಯ ಅರ್ಥವಾಗಿ